Hello, I am Sahana, 5th grade. Hello, I am Abhishek, 5th grade. Welcome to 29th edition of SRVK News. In this edition of SRVK News, 5th standard students went to BNP Safari. Trustees of Sri Ramakrishna Math Belur visited SRVK. Memorials by 7th standard students. Interview with Narayan, a staff of RKM Shivanahalli. Also in this edition of SRVK News, 2017-18 SRVK Annual Day. Resistance and reading resistor rating. 7th graders excursion to Chitradurga. Ex-SRVK students suggestions to outgoing 7th graders. But first a prayer. A restless grit and effort is not diminished by a defeat, the chant feel his muscles of steel, the strength in them is the true measure of his grit. Jatti kalagadi gelladode vipalavenuve en avana pattu varasigalella mutti nodu avana mai kattu kabbina gatti gatti tana garadi phala mankutimma. ಹುಟ್ಟು ಪ್ರತಿಭಾ ಕಾರಂಜಿಗೆ ಹೋಗಿದ್ದೀರ, ಎಷ್ಟು ಬಹುಮಾನ ಬಂದ್ವಾ? ಇಲ್ಲ ಕಣೆ, ಪ್ರೇ ಜೇ ಬರ್ಲಿಲ್ಲ, ಸೋತೋಗ್ಬಿಟ್ಟೆ. ಮತ್ತೆ ಇಷ್ಟೊಂದು ದಿನದಿಂದ ತಯಾರಿ ಮಾಡ್ಕೊಂತ ಇದ್ದ ಇಷ್ಟೇನ ನೀನ್ ಬಂದ್ವಾಳ? ಹೋಗ ಹೋಗು, ತುಪ್ಪ ಸಕ್ಕರೆ ಇದ್ರೆ ಹಾಕೊಂಡ್ ತಿನ್ನಕ್ಕೆ. ಹಾಗಲ್ಲ ತಿಂಗಿ, ನಾವು ಕೀರ್ತಿ ಬಹುಮಾನಗಳ ಬಯಸಿ ಕಲಿಬಾರ್ದು. ನಾವು ಕಲ್ತಿದ್ದಲ್ಲ ದಿನ ದಿನ ಒಣಗ್ತಾ ಇದ್ರೆ ಮನ್ಸಿಗೆ ಎಷ್ಟೊಂದು ಸಂತೋಷ ಸಿಗುತ್ತೆ ಗೊತ್ತಾ? ನಾನು ಬೇರೊಬ್ಬರಿಗೆ ಪದಗಳ ಹೇಳೋಕ್ಕಾಗಲ್ಲ. ಹೌದು, ಅದಕ್ಕೆ ಡಿ ವಿ ಜಿ ಅವ್ರ ತಮ್ಮ ಕಗ್ಗದಲ್ಲಿ ಏನೋ ಹೇಳಿದಾರಲ್ಲೋ. ಹ್ಮ್, ಅದೇ ಜಟ್ಟಿ ಕಾಳಗದಿಗೆಲ್ಲದೊಡೆ ಕರಡಿ ಸಾಮು ಪಟ್ಟು ವರಸೆಗಳೆಲ್ಲ ವಿಫಲವಿನವೇನ್ ಮುಟ್ಟಿ ನೋಡವನ ಮೈ ಕಟ್ಟು ಕಬ್ಬಿಣ ಗಟ್ಟಿ ಗಟ್ಟಿ ತನ ಗರಡಿ ಫಲ ಮಂಕುತಿಮ್ಮ. ಅದರರ್ಥ ಏನು ಅಂದ್ರೆ, ಒಬ್ಬ ಕುಸ್ತಿ ಪಟ್ಟು ಕುಸ್ತಿಲಿ ಗೆಲ್ದಿದ್ರೆ ಅವ್ನ್ ಮಾಡಿದ ಸಾಧನೆಗಳಲ್ಲಿ ಏನೇನು ಉಪಯೋಗ ಇಲ್ಲ ಎನ್ನಕ್ಕಾಗ್ತದೆಯೇ? ಅದರ ಪರಿಣಾಮ ನೋಡ್ಬೇಕಂದ್ರೆ ಅವನ ಮೈ ಮುಟ್ಟಿ ನೋಡಬೇಕು. ಅದು ಹೇಗಿರ್ತದೆ ಅಂದ್ರೆ ಕಬ್ಬಿಣದಷ್ಟು ಗಟ್ಟಿಯಾಗಿರುತ್ತದೆ ಅಂತ ಹೇಳಿದ್ದಾರೆ. ಹ್ಮ್, ಅದನ್ನೇ ಡಿ ವಿ ಜಿ ಅವರು ಗಟ್ಟಿತನ ಗರಡಿ ಫಲ ಅಂತ ಹೇಳಿದ್ದಾರೆ. ಅದಕ್ಕಾಗಿ ನಾವು ನಮ್ಮ ಕೆಲಸಗಳನ್ನು ನಿರಂತರವಾಗಿ ಮಾಡ್ತಿದ್ರೆ ನಮ್ಗೆ ಯಶಸ್ಸು ಸಿಕ್ಕೇ ಸಿಗ್ತದೆ. ರಿಪೋರ್ಟಿಂಗ್ ಫಾರ್ SRVK ನ್ಯೂಸ್, ಐ ಆಮ್ ಪೃಥ್ವಿ, ಎಕ್ಸ್ SRVK ಸ್ಟೂಡೆಂಟ್. ನಾನು ಅಮೂಲ್ಯ, SRVK ಹಳೆ ವಿದ್ಯಾರ್ಥಿ. ರಿಪೋರ್ಟಿಂಗ್ ಫಾರ್ SRVK ನ್ಯೂಸ್, ಐ ಆಮ್ ಕುಮುದಾಬಾಯ್, 6th ಗ್ರೇಡ್. ಐ ಆಮ್ ಮಾನಸ, 4th ಗ್ರೇಡ್. 5th ಸ್ಟ್ಯಾಂಡರ್ಡ್ ಸ್ಟೂಡೆಂಟ್ಸ್ ವಿಸಿಟೆಡ್ BNP ಆನ್ 25-10-2017. We first visited bear safari, saw bears and learned about bears' lifestyle from bear keepers. ಹೋಗಬೇಕು ಮುಂಚೆ ಇದೇನಲ್ಲ 5 ಇಕ್ಕಡ 3 8 ಟೈಪ್ ಕರಡಿಗಳಿದ್ದಾವೆ. ಎಲ್ಲದನ್ನು ಕರಡಿನೇ ಹೇಳೋದು, ಬಟ್ ಆದ್ರೂ ಒಂದೊಂದಕ್ಕೂ ಒಂದೊಂದು ಹೆಸರು ಇರುತ್ತೆ ಅಲ್ವಾ. ಇವಾಗ ಅದೆಲ್ಲ ಫಸ್ಟ್ ಇದೆಯಲ್ಲ, ಸ್ಲಾಪ್ ಬೇ ಫಸ್ಟ್ ಇರೋದು, ಆ ಕರಡಿನೇ ಇಲ್ಲಿರೋದು. ಈ 27 ಕರಡಿ ನಮ್ಮ ಹತ್ರ ಇದೇನು ಹೇಳಿದಮ್ಮಲ್ಲ, ಯಾವ ಕರಡಿ ಸ್ಲಾಪ್ ಬೇ, ಅದು ನಿಮಗೆ ಗೊತ್ತಾಗುತ್ತೆ. ಇವಾಗ ಯಾವ ಕರಡಿ ನೋಡಿದ್ರೆ ಅಲ್ಲಿ ಎಲ್ಲಿ. We went to tiger, lion and elephant safari too.
We were very happy. We acted out like animals. We had just seen. It was fun. Many other animals and birds. We also interacted with the zoo staff. The trip to the Bannerghatta National Park, but animals do not belong in cages. They belong in forest. So it is our responsibility to protect, grow forest and enhance their habitats. Reporting for SRVK News, I am Suraj Gowda, 5th grade. I am Sinchana, 5th grade. Trustee of Belur Mutt, Swami Divyanandaji Maharaj, Balabhadranandaji Maharaj and Abhiramanandaji Maharaj visited our school. They came to assess the possibility of starting a school with CBSE curriculum. They discussed with RKM committee members. They met students, staff, SRVK alumni and parents in this regard. Presented their learning and skill through talk, charts, models, performance, and showed their sports mementos. Reporting for SRVK News, I am Raksha, 5th grade. I am Manoj, 5th grade. 7th standard student had an opportunity to share their memories about SRVK. The enthusiasm was milked at best. Here are some of them who were persuaded to share their memories. I am Krishnaveni. I feel very happy and proud to be a SRVK student. I am Chendo. In our science club program, we grew paddy, ragi, other seeds.
It was very nice. I am Srivatsa. This year on 7th January, we SRVK students participated in Ramakrishna Math annual celebrations in Bengaluru. We gave cultural program there. I participated as Hiranyakashipu in Bhakta Prahalada drama. It was a memorable experience to me. I am Sahana. Our school day was held during the day. Many of our parents and old students could not attend the function. I suggest school day program to be held in the evening. I am Darshan. My suggestion from class 1 to 7 should be in one place, dividing lower classes and higher classes pain me. I am Rupa. We went to Chitradurga on our school trip. Enjoyed the trip very much. Visit to Murugavan Park was excellent. I am Shubha. In 6th standard, our school students participated in Adamichatana program. We had a stall there. We exhibited charts, models and paintings related to conservation of forest. Large number of visitors visited our stall and appreciated our work. It was a memorable experience to me. I am Kirtana. In our 6th standard science class, some experiments were very interesting. I like growing bryophyllum. An example for reproduction from leaf. This is bryophyllum. ನನ್ನ ಹೆಸರು ಅಮೋಘ. ಸ್ವಾಮೀಜಿ ಅವರು ಮುಂದಿನ ವರ್ಷ ಇಂಗ್ಲಿಷ್ ಹೈಸ್ಕೂಲ್ನ ಕಟ್ಸ್ತಾ ಇದ್ದಾರೆ. ಅದು ನಾವಿದ್ದಾಗಲೇ ಕಟ್ಸಿದ್ರೆ ನಮಗೂ ಸ್ವಲ್ಪ ಅನುಕೂಲ ಆಗೋದು ಅಂತ ನನ್ನ ಅಭಿಪ್ರಾಯ. ಐ ಆಮ್ ಪ್ರಕಾಶ್. ಐ ಆಮ್ ರಾಘವೇಂದ್ರ ರಾವ್. ವಿ ಡಿಡ್ ದಿಸ್ ಸೈನ್ಸ್ ಎಕ್ಸ್ಪೆರಿಮೆಂಟ್ಸ್ ರಿಲೇಟೆಡ್ ಟು ಎಲೆಕ್ಟ್ರಿಸಿಟಿ. ಟು ಎವರಡಿ ಶೆಲ್ಸ್ ಆರ್ ದೇರ್ ಇನ್ಸೈಡ್. Now I will complete the circuit. Bulb is glowing. I did several experiments in our science class. It was memorable for me. I will remember this for long time to come. I am grateful to our teachers. Encouraging to do experiments. We heartily thank those who took time to share their views. We wish the best for all the outgoing 7th graders. Reporting for SRVK News, I am Radha, 6th grader. Not all leaders and role models create big splash. Currents run deep in still waters. There are few around us with great commitment to their work. They work silently, never seeking recognition. Our friends caught up with one such role model, our own Narayan Anna. Anna, ನೀವು ಯಾವುದರಿಂದ ಬರ್ತೀರಾ? ಅಲ್ಲಿಂದ ಇಲ್ಲಿಗೆ ಎಷ್ಟು ಕಿಲೋಮೀಟರ್ ಆಗುತ್ತೆ? ಗುಳ್ಳಟ್ಟಿಕ್ಕ ಅವನ ಊರ ಹೆಸರು. 5 ಕಿಲೋಮೀಟರ್ ಆಗುತ್ತೆ ಆ ಕಡೆಯಿಂದ ಬರ್ಬೇಕಾದ್ರೆ 5, ಹೋಗ್ಬೇಕಾದ್ರೆ 5. ಅಲ್ಲಿಂದ ಹೆಂಗ್ ಬರ್ತೀರ? ಈಗ ನಡ್ಕೊಂಡು ಬರ್ತೀನಿ. ಭಯ ಆಗಲ್ಲ? ಯಾಕೆ ಭಯ ಆಗುತ್ತೆ? ರಾಮಕೃಷ್ಣ ಕೆಲಸ ಮಾಡ್ತಾ ಇದ್ದೀನಿ. ರಾಮಕೃಷ್ಣ ವಿದ್ಯಾರ್ಥಿ ಮಂದಿರ ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಾ ಇದ್ದೆ. ಆಮೇಲೆ ಇಲ್ಲಿಗೆ ಬಂದೆ. ಎರಡು ಸೇರಿ 27 ವರ್ಷ ಆಯಿತು. ಅಣ್ಣ, ನೀವು ಇಲ್ಲಿ ಯಾವ್ಯಾವ ಕೆಲಸ ಮಾಡ್ತೀರಿ? ಹಾಸ್ಪಿಟ್ಲಿಗೆ ಸಂಬಂಧಪಟ್ಟಂಥದ್ದು ಪ್ರೋಟೀನ್ ಪೌಡ್ರ್ ಮಾಡ್ತೀನಿ 3 ದಿವಸ ಅದ್ರ ಕೆಲಸ. ಮತ್ತೆ ಇನ್ನೊಂದು 3-4 ದಿವಸ ಬೇರೆ ಬೇರೆ ಕೆಲಸ ಮಾಡ್ತೀನಿ. ಸ್ವಾಮೀಜಿ ಏನು ಹೇಳ್ತಾರೆ ಆ ಕೆಲಸ ಮಾಡ್ತೀನಿ. ಅಣ್ಣ, ನೀವು ಫುಡ್ ಎಲ್ಲ ಮಾಡ್ತೀರಲ್ಲ, ಅದಕ್ಕೆ ಏನಾದರೂ ಟ್ರೈನಿಂಗ್ ಕೊಟ್ಟಿದ್ದಾರಾ? ಟ್ರೈನಿಂಗ್ ಕೊಟ್ಟಿದ್ದಾರೆ, ಇಲ್ಲೇ ಟ್ರೈನಿಂಗ್ ಕೊಟ್ಟರು.
ಫುಡ್ ಮಾಡ್ತಿರಲ್ಲ ಅದರಿಂದ ನಮಗೇನು ಉಪಯೋಗ ಆಗುತ್ತೆ? ಶಕ್ತಿ ಬರ್ತದೆ, ನಿಮ್ಗೆ ಉಪಯೋಗ ಆಗುತ್ತೆ. ಸ್ಕೂಲ್ ಬಿಟ್ಟು ಕೂಡಲೇ ಮನೆಗೆ ಹೋಗಿ ಇವಾಗೆಲ್ಲ ಓದ್ ಕೂಡಲೇ ಏನು ಮಾಡಿಸಿ ಬ್ಯಾಗ್ ಮಾಡ್ಕೊಂಡು ಟಿ ವಿ ನೋಡ್ಕೊಂಡು ಕೂತ್ಕೊಳ್ಳೋದು. ಹಿಂದಿನ ಕಾಲದಲ್ಲೆಲ್ಲ ಮಕ್ಕಳೆಲ್ಲ ಗಿಡ ಹಾಕಿದ್ರೆ ಗಿಡಕ್ಕೆ ನೀರು ಇಯೋದು, ಕಳೆ ತೆಗಿಯೋದು, ಗೊಬ್ಬರ ಹಾಕೋದು, ಎಷ್ಟೊಂದು ಕೆಲಸಗಳೆಲ್ಲ ಮಾಡ್ತೀವಿ. ಅವಾಗ ಏನು ಇದು ಈ ಪ್ರೋಟೀನ್ ಪೊಟ್ಟೆಲ್ಲ ತಿಂದರೆ ಚೆನ್ನಾಗಿ ಶಕ್ತಿ ಚೆನ್ನಾಗಿ ಶಕ್ತಿ ಇರೋದು. ನೀವು ಇವಾಗ ಹೋಗಿ ಅದು ಆ ಅಂಗಡೀಲಿ 1 ರೂಪಾಯಿ 2 ರೂಪಾಯಿ ತಿಂಡಿ ತಗೊಳ್ಳೋದು ಮತ್ತು ಈ ಮ್ಯಾಗಿ ಮಾಡ್ಕೊಳ್ಳೋದು ರುಚಿ ಅಷ್ಟೇ, ಶಕ್ತಿ ಇರಲ್ಲ ಅದರಲ್ಲಿ. ಈ ಪ್ರೋಟೀನ್ ಪೌಡರ್ ಅಂತ ತಗೊಂಡು ಭಾಳ ನಿಮ್ಗೆ ಶಕ್ತಿ. 10 ಲೀಟ್ರ್ ಇಡೋ ಅಂಥದ್ದು ಒಂದು ದಿನಕ್ಕೆ ನೀರು ಎತ್ಕೊಂಡು ಗಿಡಕ್ಕೆ ಹಾಕ್ಬೋದು. ನೀನು ಇತ್ತಿಂದ್ರೆ ಬಾಯಿ ರುಚಿ ಇರ್ತದೆ, ಒಂಚೂರು ಕೆಲಸ ಮಾಡೋಕ್ಕಾಗಲ್ಲ, ಸುಮ್ಮನಂಗೆ ಇರ್ಬೋದು. ಅದಕ್ಕೋಸ್ಕರ ಇದೆಲ್ಲ ತುಂಬ ಶಕ್ತಿ ಬರುವಂಥದ್ದು, ಸ್ಟ್ರಾಂಗ್. ಇದನ್ನೆಲ್ಲ ತೊಗೊಂಡು ಪ್ರೋಟೀನ್ ಪೌಡ್ರು ಇಂಥದ್ದೆಲ್ಲ ತೊಗೊಂಡ್ರೆ ಸ್ಟ್ರಾಂಗ್ ಆಗಿತ್ತು, ಚೆನ್ನಾಗಿ ಕೆಲಸ ಮಾಡೋದು. ನೀನು ಸಾಲಿಗೆ ಬೇಕಾದ್ರೆ 5 ಕಿಲೋಮೀಟರ್ ನಡ್ಕೊಂಡು ಹೋಗ್ಬೋದು. ನೀನು ಮ್ಯಾಗಿ ಅದು ಇದು ಜಲ್ಗಿರ ಅವು ಇವು ಅವತ್ತಿನ ತೊಗೊಂಡ್ಬಿಟ್ರೆ ಏನು ಪ್ರಯೋಜನ ಇಲ್ಲ, ಶಕ್ತಿ ಇರಲ್ಲ ಅದ್ರ. ಅದರಿಂದ ಭಾಳ ಉಪಯೋಗ ಪ್ರೋಟೀನ್ ಪೌಡ್ರ್ ಇದೆಲ್ಲ, ಭಾಳ ಉಪಯೋಗ ಉಪಯೋಗ ಆಗುತ್ತೆ ನಿಮ್ಗೆ. ಅಂತ ತೊಗೊಂಡ್ರೆ ಇದೆಲ್ಲ ರುಚಿ ಎಲ್ಲ ಸ್ವಲ್ಪ ಕಡಿಮೆ, ರುಚಿ ತಿನ್ನೋದೆಲ್ಲ ಕಡಿಮೆ ಮಾಡಿ ಚೆನ್ನಾಗಿ ಸ್ವಲ್ಪ ಕೆಲಸ ಮಾಡಿ ಮನೇಲಿ ಹೋದ ಕೂಡಲೇ. ಅರ್ಥ ಆಯ್ತೇನೋ? ಹ್ಞೂ, ಮನೇಲಿ ಹೋಗಿ ಕೆಲಸ ಮಾಡ್ಬೋದು. ಮೊದಲನೇದಾಗಿ ಗೋಧಿ, ರಾಗಿ, ಹೆಸರುಕಾಳು, ಉರ್ಗಡ್ಲೆ, ಸೋಯಾಬೀನ್ಸು, ಹಾಲು ಪೌಡ್ರು ಇದನ್ನೆಲ್ಲ ಉರಿತೀವಿ. ಒಂದು ಸತ್ತಿಗೆ ಮಿಷಿನಲ್ಲಿ ಉರಿಯೋಕೆ 5 ಕೆಜಿ ಗೋಧಿ ಹಾಕ್ತೀವಿ ಒಂದು ಸತಿ ಉರಿಯೋದಕ್ಕೆ. ಮತ್ತೆ ನೆಕ್ಸ್ಟು ಇನ್ನೊಂದು ಸತಿ ಉರಿಯೋದಕ್ಕೆ ರಾಗಿ ಹಾಕ್ತೀವಿ 5 ಕೆಜಿ. ನಾವು ಒಂದು ಸತಿ ಉರಿಬೇಕಾದ್ರೆ 50 ಕೆಜಿ ಉರಿತೀವಿ ಒಂದು ಸತಿ ಪೌಡ್ರ್ ಮಾಡಬೇಕಾದ್ರೆ. ಮತ್ತೆ ಎಲ್ಲವೂ ಅಷ್ಟೇ, ಏನೋ ಹೆಸರುಕಾಳು ಹಾಕ್ಬೇಕಾದ್ರೂ 5 ಕೆಜಿ ಹಾಕ್ತೀವಿ, ಉರ್ಗಡ್ಲೆ ಹಾಕ್ಬೇಕಾದ್ರೂ 5 ಕೆಜಿ ಹಾಕ್ತೀವಿ ಉರಿಯೋದಕ್ಕೆ ಮಿಷಿನಲ್ಲಿ. ಅದು ಹಿಡಿಸೋದಷ್ಟೇ 5 ಕೆಜಿ ಹಾಕ್ತೀವಿ. ಪೌಡ್ರ್ ಮಾಡಿಸ್ಕೊಂಡು ಬಂದಾದ್ಮೇಲೆ 1.5 ಕೆಜಿ ರಾಗಿ ಹಿಟ್ಟು, 1.5 ಕೆಜಿ ಗೋಧಿ ಹಿಟ್ಟು, 1/2 ಕೆಜಿ ಉರ್ಗಡ್ಲೆ, 1/2 ಕೆಜಿ ಸೋಯಾ ಪೌಡ್ರು, 1/2 ಕೆಜಿ ಹಾಲು ಪೌಡ್ರು, ಇಷ್ಟನ್ನು ಹಾಕಿ 5 ಕೆಜಿ ಏನೋ ಮಿಷಿನಲ್ಲಿ ಮಿಕ್ಸ್ ಮಾಡ್ತೀವಿ. ಮಿಕ್ಸ್ ಮಾಡಿ ಆಮೇಲೆ ಅದನ್ನು ಉಪಯೋಗಿಸುವಂಥದ್ದು. ನಾವು ಹಾಸ್ಪಿಟ್ಲ್ ಕೊಡೋದು, ಪ್ಯಾಕ್ ಮಾಡೋದು 200-250 ಗ್ರಾಮ್ ಪ್ಯಾಕ್ ಮಾಡ್ತೀವಿ. ರೆಡಿ, ತೋರಿಸ್ತೀವಿ. ಅದಕ್ಕೆ 5 ಕೆಜಿ ಹಿಂಗ್ ಹಾಕ್ತೀವಿ. 5 ಕೆಜಿ ಹಾಕಿದ್ರೆ 25 ನಿಮಿಷ ಬೇಕು ಅದು ರೆಡಿ ಆಗಬೇಕು. ಅಂತ ಆಯ್ತಾ? ಮತ್ತೆ ರೆಡಿ ಆದ್ಮೇಲೆ ಮತ್ತೆ ಇನ್ನೊಂದ್ಸತಿ 5 ಕೆಜಿ ಹಾಕ್ತೀವಿ, 25 ನಿಮಿಷ ಬೇಕಾಗುತ್ತೆ. ಎಲ್ಲ ಒಂದು 5 ಕೆಜಿ ಇಷ್ಟೇ ಹಿಡಿಯೋದು ಮಿಷಿನ್, 25 ನಿಮಿಷ ಬೇಕು ರೆಡಿ ಆಗ್ಬೇಕಾದ್ರೆ. ರೆಡಿ ಆದ್ಕೊಂಡ್ರೆ ಆಮೇಲೆ ನೋಡಿ ಅಲ್ಲಿ ಬರ್ತದೆ, ಯಾಕೆ ಬರ್ತದೆ ಅಲ್ಲಿ ಬರ್ತದೆ. ಗೊತ್ತಾಯ್ತಾ ನಿಮ್ಗೆ? ಅರ್ಥ ಆಯ್ತಾ? ಎಲ್ಲವನ್ನು ಉರಿದು ಇಟ್ಕೊಂಡು ಫ್ಲೋರ್ ಮಿಲ್ಗೆ ಇಟ್ಕೊಂಡು ಹೋಗ್ತೀವಿ, ಫ್ಲೋರ್ ಮಿಲ್ಗೆ ಇಟ್ಕೊಂಡು ಹೋಗ್ತೀವಿ.
ಬಿದ್ದಿ ಎಷ್ಟಿದೆ? ಎಷ್ಟು ಗ್ರಾಮ್ ಇದು? ಇದೆಷ್ಟು? ಇದೆಷ್ಟು? ಒಟ್ಟು ಎಷ್ಟಾಯ್ತು? ಇನ್ನೂರೈವತ್ತು. ಎಷ್ಟಾಗ್ತಾ ಇದೆ ಇಲ್ಲಿ? ಇನ್ನೂರೈವತ್ತು ಗ್ರಾಮ್. ಒಂದ್ ಕೆಜಿಗೆ ಎಷ್ಟಾಕ್ಬೇಕು? ಎಷ್ಟು ಪಾಕೆಟ್ ಹಾಕ್ಬೇಕು? ನಾಲ್ಕು ಪಾಕೆಟ್ ಹಾಕಿದ್ರೆ ಎಷ್ಟಾಗುತ್ತೆ? ಅರೆ, ಒಂದ್ ಕೆಜಿ. ಗೊತ್ತಾಯ್ತಾ? ಒಂದ್ ಕೆಜಿಗೆ ನಾಲ್ಕು ಪಾಕೆಟ್, 250 ಗ್ರಾಮು. ಏನೋ ಅರ್ಥ ಆಯ್ತಾ? ನಾವು ಎಸ್ಆರ್ವಿಕೆ ಮಕ್ಕಳು. ನೀವು ಮಾಡೋ ಕೆಲ್ಸಕ್ಕೆ ನಾವು ಸಹಾಯ ಮಾಡ್ತಿಲ್ಲ. ನೀವು ಮಾಡೋ ಕೆಲ್ಸಕ್ಕೆ ನಾವೇನಾದ್ರೂ ಸಹಾಯ ಮಾಡ್ಬೋದಾ? ಹೇಗೆ? ರೂಮ್ ಮೇಲೆಲ್ಲ ಸ್ವಚ್ಛವಾಗಿ ಅದು ಮಾಡುವಂತ ಜಾಗದಲ್ಲಿ ಸ್ವಚ್ಛತೆಯಿಂದ ಕಸವನ್ನು ಗುಡಿಸೋದು, ಕ್ಲೀನಾಗಿ ಇಟ್ಕೊಂಡಿರ್ಬೇಕು. ಆಮೇಲೆ ಕಾಳೆಲ್ಲ ಬೇಯಿಸ್ಬಿಟ್ಟು ಒಣಗಾಕಿರ್ತೀವಿ, ರಾಗಿ ಒಣಗಾಕಿರ್ತೀವಿ, ಅದನ್ನೆಲ್ಲ ಕೋತಿಗಳು ಬಂದು ಮೇಯ್ತಾ ಇರ್ತವೆ, ಅದನ್ನೆಲ್ಲ ಜೋಪಾನಾಗಿ ನೋಡ್ಕೊಳ್ಬೇಕು. ನೀವು ಮಾಡ್ತಕ್ಕಂಥ ಕೆಲಸ ಅಲ್ಲಿ ಬೇಕಾದಷ್ಟಿದೆ. ಸುಮ್ಗೆ ಅಲ್ಲಿ ಇಲ್ಲಿ ಸುಮ್ಗೆ ಆ ಕಡೆ ಈ ಕಡೆ ಆಟ ಆಡ್ಕೊಂಡು ಹೋಗೋದು, ಅಲ್ಲ ಒಂದು 5 ನಿಮಿಷ ನಿಂತ್ಕೊಂಡು ಅದು ಕೋತಿ ಎಲ್ಲ ಬರ್ದಂಗೆ ನೋಡ್ಕೊಳ್ಬೋದು, ಮತ್ತು ಹುಡುಗರೆಲ್ಲ ಅಂಡಾಡ್ದಂಗೆ ಅದನ್ನು ನೋಡ್ಕೊಳ್ಬೋದು, ಅದು ಕೆಲಸ ಇದೆ. ಮತ್ತು ಪಾಕೆಟ್ ಮಾಡ್ಬೋದು, ಪಾಕೆಟ್ ನಾವು ಹಾಕೊಟ್ರೆ ಪಿನ್ ಮಾಡ್ಬೋದು, ಈ ಪಾತ್ರೆಗಳೆಲ್ಲ ತೊಳೆದು ಸ್ವಚ್ಛತೆಯಿಂದ ಇಡ್ಬೋದು. ಕೆಲಸ ಮಾಡಿದ್ರೆ ಬೇಕಾದಷ್ಟಿದೆ. ಕೆಲಸ ಇಲ್ಲ ಅಂದ್ರೆ ಇಲ್ಲಕ್ಕೆ ಇಲ್ಲ, ಕೆಲಸ ಇದೆ ಅಂದ್ರೆ ಎಷ್ಟೊಂದು ಕೆಲಸಗಳಿವೆ ಮಾಡ್ಬೋದು. ಪ್ರಾಮಾಣಿಕತೆಯಿಂದ ಕೆಲಸ ಮಾಡಬೇಕಾದ್ರೆ ಒಂದು ಪರಕೆಯನ್ನು ತಗೊಳ್ತಿ, ಪರಕೆಯನ್ನು ತಗೊಂಡು ಕಸ ಗುಡಿಸಿ ಕಸವನ್ನು ಎತ್ತಾಕಿ ಪರಕೆಯನ್ನು ಯಾವ ಜಾಗದಲ್ಲಿ ತಗೊಂಡಿದೆ ಅಲ್ಲೇ ಇಡಬೇಕು. ಕಸ ಗುಡಿಸಾದ್ಮೇಲೆ ಎಲ್ಲೆಲ್ಲಿ ಬೇಕಲ್ಲಿ ಬಿಸಾಕ್ಬಿಟ್ಟೋದು ಅದು ಪ್ರಾಮಾಣಿಕತೆ ಅಲ್ಲ. ಮತ್ತು ಕಡ್ಡಿಯನ್ನು ಅದರಿಂದ ಉದುರೋದ್ರೆ ಅದನ್ನು ಕಟ್ಟಬೇಕು, ಸರಿಯಾಗಿ ಅದನ್ನು ಸಿಕ್ಸ್ಬೇಕು. ಒಂದು ಪರ್ಕಿಗೆ ಎಷ್ಟು ದುಡ್ಡು, ಏನು ಕತೆ? ನೀವೆಲ್ಲ ಅಲ್ಲೆಲ್ಲ ಅಲ್ಲಲ್ಲ ಅಲ್ಲೆಲ್ಲ ಒಂದೊಂದು ಬಿಸಾಕೊಂಡು ಹೊಟ್ಟೋದ್ರೆ ಅದು ಪ್ರಾಮಾಣಿಕತೆ ಅಲ್ಲ. ಹೆಂಗೆ ತೊಗೊಳ್ತಿ ಹಂಗೆ ಕಡ್ಡಿ ಬಿದ್ದವ್ರು ಎತ್ಕೊಳ್ಬೇಕು, ತಿರುಗಿ ಸ್ವಚ್ಛವಾಗಿ ಎಲ್ಲಿ ತೊಗೊಂಡೆ ಅಲ್ಲೇ ಇಡಬೇಕು, ಅದು ಪ್ರಾಮಾಣಿಕತೆ. ಎರಡನೇದಾಗಿ, ಈಗ ನಾನು ಇವತ್ತು ಬರಲಿಲ್ಲ, ನಾಳೆ ಬಂದಿರ್ತೀನಿ, ನನ್ನ ಕೆಲಸ ಹಂಗೆ ಇರ್ತದೆ. ಕೆಲಸ ಹಂಗೆ ಇರ್ತದೆ ಅಂತ ಅರ್ಧಂಬರ್ಧ ಮಾಡಿಬಿಟ್ಟು ಹೋಗಲ್ಲ. ಅದು ಏನು ನಿನ್ನೆ ಏನು ಮಾಡಬೇಕಾಯ್ತು ಆ ಕೆಲಸನೇ, ಎರಡು ದಿನದ ಕೆಲಸನ ಒಂದೇ ಸತಿ ಪ್ರಾಮಾಣಿಕವಾಗಿ ಎಲ್ಲ ಸ್ವಚ್ಛತೆಯಿಂದ ಮಾಡಿ ನನ್ನ ಕೆಲಸ ಏನೇನು ಬೇಕು ಅದನ್ನು ಸ್ವಚ್ಛವಾಗಿ ಮಾಡಿ ಇಟ್ಬಿಟ್ಟು ಹೋಗ್ತೀನಿ. ನೀವು ಅದನ್ನು ಕಲ್ತ್ಕೊಳ್ಬೇಕು. ಅರ್ಧಂಬರ್ಧ ಇವತ್ತು ಅರ್ಧ ದಿನ ಆಗೋಯ್ತು, ಇನ್ನರ್ಧ ಕೆಲಸ ಹಂಗೆ ಅದು ಮಾಡಿ ಹಂಗೆ ಹಂಗೆ ಮಾಡ್ಬೋದು, ಅದು ಪ್ರಾಮಾಣಿಕತೆ ಅಲ್ಲ. ಏನನ್ನು ಮಾಡಬೇಕು ಅದನ್ನು ಮಾಡಿ ಮುಗಿಸಿ ವಸ್ತುಗಳು ಎಲ್ಲೆಲ್ಲಿ ತೊಗೊಂಡು ಅಲ್ಲಲ್ಲಿ ಇಟ್ಬಿಟ್ಟು ಹೋಗಿ ಅದು ಪ್ರಾಮಾಣಿಕತೆಯಿಂದ ಕೆಲಸ ಆಗುತ್ತೆ. ನೀವು ಅದನ್ನು ಫಾಲೋ ಮಾಡಬೇಕು. ಈ ರೀತಿ ನಾವು ಮಾಡ್ಬೋದು. ಇವಾಗ ನೀನು ಬರಲಿಲ್ಲ, ಹೋಮ್ವರ್ಕ್ ಕೊಟ್ಟಿದ್ರು ಮಾಸ್ಟ್ರು, ನೆನೆ ಬರಲಿಲ್ವಲ್ಲ, ನೆನ್ನೆ ಕೊಟ್ಟೈತ್ ಬಿಡು ಅಂತ ಹೇಳಿದ್ರೆ ಅಲ್ಲ, ಅದನ್ನು ತೊಗೊಳ್ಬೇಕು. ಅದನ್ನು ತೊಗೊಂಡು ಎರಡನ್ನು ಒಂದೇ ದಿನದಲ್ಲಿ ಮುಗಿಸಿ ಅದನ್ನು ಅಲ್ಲಿಗೆ ಮುಗಿಸ್ಬೇಕು. ಅದನ್ನು ಮುಗಿಸಿ ಆಮೇಲೆ ಮುಂದಿನ ಪ್ರಯತ್ನ ಮಾಡಬೇಕು. ನೆನ್ನೆದು ಆಗೈತ್ ಬಿಡು ಅಂತ ಹೇಳಿ ಒಂದು ಇವತ್ತೊಂದು ದಿನ ತೊಗೊಂಡು ನೆನ್ನೆದು ಹಂಗೆ ಬಿಟ್ಬಿಡೋದಲ್ಲ, ಅದನ್ನು ತೊಗೊಳ್ಬೇಕು ನೀನು. ಅದನ್ನು ತೊಗೊಂಡು ಎರಡು ಒಂದೇ ದಿನದಲ್ಲಿ ಮುಗಿಸ್ಬೇಕು. ಅದು ಅದು ಪ್ರಾಮಾಣಿಕತೆ ಕೆಲಸ ನಿಂದು. ನೀವು ಎಷ್ಟು ಊರವ್ರು ಇಲ್ಲಿ ಕೆಲಸಕ್ಕೆ ಇದು ಸ್ಕೂಲ್ಗೆ ಬಂದಿದ್ದೀರಿ, ಆ ಸ್ಕೂಲ್ನವರೆಲ್ಲ ಏನು ಮಾಡೋದು, ಎಲ್ಲ ನಮ್ಮವರೇ, ಎಲ್ಲ ನಾವು ಒಂದು ಅಣ್ಣ ತಮ್ಮದಿರೇ, ಎಲ್ಲ ನನ್ನ ಅಕ್ಕ ತಂಗಿದ್ದೀರಿ, ಆ ಭಾವನೆ ಕಂಡ್ಕೋಬೇಕು. ಸೋ ಅವ್ರು ಯಾರ ಬಿಡು, ನಾವ್ಯಾರ ಬಿಡು, ಹಂಗಾದರೆ ಅದು ಇನ್ನು ವಿದ್ಯಾರ್ಥಿ ಲಕ್ಷಣ ಅಲ್ಲ. ಎಲ್ಲರೂ ನಮ್ಮ ಅಣ್ಣ ತಮ್ಮದಿರೆ, ಎಲ್ಲರೂ ನಮ್ಮ ಅಕ್ಕ ತಂಗಿದ್ದೀರಿ. ಅಲ್ಲಿ ಏನಾರ ಒಂದು ವಸ್ತು ಬಿಟ್ಬಿಟ್ಟಿದ ಅಥವಾ ಕಾಸು ಬಿಟ್ಬಿಟ್ಟು ಅದು ಯಾವುದೋ ಒಂದು ವಸ್ತು ಬಿಟ್ಬಿಟ್ಟಿದ, ಅವನು ತೊಗೊಂಡು ಇದು ಯಾರ್ದು ಅಂತೇಳಿ ಅಥವಾ ಟೀಚರ್ ಕೈ ಕೊಡಬೇಕು. ನೀವೆತ್ಬಿಟ್ಟು ಬ್ಯಾಗಲ್ಲಿ ಮಡಿಕೊಂಡು ಹೋಗೋದಲ್ಲ, ಅದು ಅವ್ರಿಗೆ ಕೊಡಬೇಕು. ಮತ್ತು ಅಲ್ಲಿ ಬಿದ್ದಿದ್ರೆ ಅಲ್ಲಿ ಮುಟ್ಟಬಾರ್ದು ಅದನ್ನು, ಅದು ಅವ್ರದ್ದು ನಂದಲ್ಲ. ಈ ಭಾವನೆಯಿಂದ ಯಾರೋ ಇಲ್ಲಿ ಬಿಟ್ಟಿದ್ದಾರೆ ಅಂತಂದ್ರೆ ಮಾಸ್ಟ್ರಿಗೆ ಹೇಳ್ಬೇಕು. ನೀವು ಎತ್ತು ಬ್ಯಾಗ ಪಾಕೆಟ್ ಇಟ್ಕೊಂಡು ಬ್ಯಾಗ್ ಇಟ್ಕೊಂಡು ಹೊಟ್ಟೋಗ್ಬಿಟ್ಟು ನಮ್ಗೆ ಉಪಯೋಗ ಆಗುತ್ತೆ ಅಂದ್ ಮಾಡಿದ್ರೆ ಅದು ಪ್ರಾಮಾಣಿಕತೆ ಅಲ್ಲ, ಅದು ಒಳ್ಳೇದಲ್ಲ, ಅದು ಮಾಡಬಾರ್ದು. ಮತ್ತು ಎಲ್ಲರೂ ಯಾವ ರೀತಿ ಚಿಕ್ಕ ಮಕ್ಕಳು ಇರ್ತಾ ಇದ್ದಾರೆ, ಯಾವ ರೀತಿ ಕರ್ ಬಾರಪ್ಪ ಏನು ತೊಂದರೆ, ಏನಾಗಿದೆ, ಏನಾಯಿತು, ಬಿದ್ದೋದಾ, ಏನಾಯಿತು ಅಂತ ಕೇಳಬೇಕು. ಅವ್ರು ಯಾರೋ ಹತ್ಕೊಳ್ತಾನೆ ಬಿಡು, ನನ್ನ ಪಾಡಿಗೆ ನಾನು ಮನೆಗೆ ಹೋಗ್ತಾ ಇದ್ದೀನಿ, ಅದು ಮಾಡಿದ್ರೆ ಅದು ಒಳ್ಳೆ ರೀತಿ ಅಲ್ಲ. ಎಲ್ಲರೂ ಒಳ್ಳೆ ರೀತಿಯಿಂದ, ಹೆಣ್ಮಕ್ಳಾದ್ರೆ ನಿನಗೆ ಅಕ್ಕ ತಂಗಿದಿರ್ತಾರ ನೋಡು, ಗಂಡು ಮಕ್ಕಳಾದ್ರೆ ಅಣ್ಣ ತಮ್ಮದಿರ್ತಾರ ನೋಡಿ, ಅವ್ರನ್ನೆಲ್ಲ ಏನು ಅಂತ ಅವ್ನ ಕಷ್ಟ ಸುಖ ನೋಡಿ ಒಳ್ಳೆ ರೀತಿಯಿಂದ ಮಾತಾಡಿಸು.
ಒಳ್ಳೆ ರೀತಿಯಿಂದ ನೋಡು, ಒಳ್ಳೇದು ಅವ್ನಿಗೆ ಏನು ಬೇಕು ಸಹಾಯ ಬೇಕಾ ಏನು ಬೇಕಾದ್ರೆ ಮಾಡುತ್ತೆ, ಬಿದ್ದೋದನ್ನ ಏನು ನೀರು ಕೊಡ್ಬೇಕಾ ಅಥವಾ ಔಷಧಿ ಹಾಕ್ಬೇಕಾ ಎಲ್ಲಿ ಕರ್ಕೊಂಡು ಹೋಗ್ಬೇಕು ಏನು ಅಂತ ಹೇಳ್ಬಿಟ್ಟು ನೋಡ್ಕೊಂಡು ತಿಳ್ಕೊಂಡು ಅವನ್ನ ಚೂರು ಸರಿ ಮಾಡಿ ಅವನು ರೆಡಿ ಮಾಡ್ಬೇಕು ಅಷ್ಟೇ ಹೊರತು ನಿನ್ ಬಿಟ್ಬಿಟ್ಟು ನಮ್ಮ ಪಾಡಿಗೆ ನಾವು ಹೋಯ್ತಾ ಇರ್ತೀವಿ ಬಿಡು ಅವನ್ನೆಲ್ಲ ಯಾವಾಗ ಬರ್ತಾನೆ ಅಂತ ಹಂಗೆ ಮಾಡಬಾರ್ದು. ಈಗ ಒಂದು ರಟ್ಟಿನ ಬಾಕ್ಸು ಪಾರ್ಸಲ್ ಬಂದಿದೆ, ಏನೋ ಔಷಧಿನೋ ಮೆಡಿಸಿನ್ ಯಾವುದೋ ಒಂದು ಬಂದಿದೆ, ಅದ್ರ ಒಳಗಿರೋದು ತೊಗೊಂಡು ಬಾಕ್ಸನ್ನು ತೂತು ಬಿಸಾಕ್ಬಿಡೋದಲ್ಲ, ಅಲ್ಲಿ ಮುಂದೆ ಉಪಯೋಗಕ್ಕಾಗೋದು. ಒಂದು ಕಡೆ ಸೈಡ್ಗಿಡು ಸ್ವಚ್ಛವಾಗಿ, ಅಲ್ಲಿ ದಾರ ಬಂದಿದೆ ಪಾರ್ಸಲ್, ಆ ದಾರವನ್ನು ಬಿಚ್ಚಿಡು. ನೀನು ಯಾವ ಥರ ದಾರ ಏನಕ್ಕಾರ ಬೇಕಾದ ಏನಾರು ಪರಕೆ ಕಟ್ಟಕ್ಕೆ ಬೇಕು, ಪರಕೆ ಉದುರೋಯ್ತು ಅಂದ್ರೆ ನನ್ನ ಹತ್ರ ಓಡ್ಬರ್ತಿ. ಅದು ಒಂದು ಕಡೆ ಕಟ್ಟಿ ಒಂದು ಕಡೆ ಇಟ್ಟಿದ್ರೆ ನೀನು ಅದನ್ನು ತೊಗೊಂಡು ಪರಕೆ ಬಿಚ್ಚೋದ್ರೆ ಅವು ಕಟ್ಕೋಬೋದು, ಉಪಯೋಗ ಆಗುತ್ತೆ. ಯಾವುದನ್ನು ಬಿಸಾಕೋದಂತಲ್ಲ, ಸಮಯಕ್ಕೆ ಬೇಕಾಗುತ್ತೆ. ಎಲ್ಲರು ಒಂದು ಕಡೆ ಇಟ್ಟಿದ್ರೆ ತೊಗೋಬೋದು, ಅದನ್ನು ತೊಗೊಂಡು ಜೋಪಾನದಿಂದ ಪಾರ್ಸಲ್ ತೊಗೊಂಡೆಲ್ಲ ರಸ್ತೆಗೆ ಬಿಸಾಕೋದೋ ಇನ್ನೊಬ್ಬರು ಕಾಲು ಕೊಡಿಯೋದೋ ಅಥವಾ ಅದು ಯಾರ್ದು ನೋಡಿದವ್ರು ಕಂಡು ಅಸಹಾಯ ಕಾಣೋದು ಹಂಗೆಲ್ಲ ಮಾಡಬಾರ್ದು. ಎಲ್ಲಿ ಪಾರ್ಸಲ್ ನಾವು ಉಪಯೋಗಿಸ್ಕೊಳ್ತೀವಿ ಆ ಬಾಕ್ಸ್ಗಳು ಹಂಗೆ ಇಡಬೇಕು, ದಾರನೂ ಹಂಗೆ ಇಡಬೇಕು. ಅದು ನಿಮ್ಮ ಬುದ್ಧಿವಂತಿಕೆ. ಈಗ ಸ್ಕೂಲ್ ಮುಂದೆಗಡೆ ಏನಿರುತ್ತೆ, ನಿಮ್ಮ ಚಿಕ್ಕದ ನರ್ಸರಿ ಥರ ಇರುತ್ತೆ, ಪಾಕೆಟ್ಗಳಲ್ಲೇ ಕುಂಡದಲ್ಲಿ ಗಿಡಗಳಿರ್ತವೆ. ಗಣೇಶನ ಹಬ್ಬದಲ್ಲಿ ಗಿಡವನ್ನು ತಗೊಂಡು ದೇವ್ರ ಮುಂದೆ ಅಲಂಕಾರಕ್ಕೆ ಇಡ್ತೀರಿ, ಸರಸ್ವತಿ ಪೂಜೆಗೆ ಇಡ್ತೀರಿ. ಅದು ಗಿಡ ಚೆನ್ನಾಗಿರುತ್ತಾನೆ ನೀವು ಅಲ್ಲಿ ತಗೊಂಡೋಗಿಡೋದು, ಅದರಿಂದ ಅದು ಒಣಗೋಗ್ದಂಗೆ ನೋಡ್ಕೊಳ್ಬೇಕು. ನೀವು ದಿನ ಕಣ್ಣಾಡಿಸ್ತಾ ಇರ್ತೀರಿ, ಒಣಗೋಗಿತ್ತಾ ಊಟದ ಟೈಮಲ್ಲಿ, ನೀವು ಫ್ರೀ ಇದ್ದಂಥ ಟೈಮಲ್ಲಿ ಎರಡು ಬಿಂದಿಗೆ ಮಸ್ತಾಗಿದೆ, ಬಿಂದಿಗೆಗಳು ತಗೊಳ್ಳೋದು, ದೊಡ್ಡ ದೊಡ್ಡ ಹುಡುಗರುಗಳು ಬಿಂದಿಗೆಗಳು ತಗೊಳ್ಳೋದು, ಅರ್ಧ ಒಂದೊಂದು ಗ್ಲಾಸ್ ನೀರು, ಒಂದೊಂದು ಗ್ಲಾಸ್ ನೀರು ಎಲ್ಲಕ್ಕೂ ನೀವು ಒಂದು 10 ಗಿಡಕ್ಕಾಕರೆ, ಒಬ್ಬಳು 10 ಗಿಡಕ್ಕಾಕಿದ್ರೆ ಎಷ್ಟು ಜನ ಮಕ್ಕಳಿದ್ದೀರಿ? 100 ಗಿಡ ಇತ್ತು ಅಂದ್ಕೊ, ಒಂದು ಗಿಡನೂ ಒಣಗಲ್ಲ. ನೀವು ಹಾಕೋದು ಅದ್ರ ಮೇಲೆ ಗಮನ ಕೊಡಬೇಕು, ಗಮನ ಕೊಟ್ಟು ಅದನ್ನು ಗಿಡವನ್ನು ನಿಮ್ಮಪ್ಪ ನಿಮ್ಮಮ್ಮ ಹೆಂಗೆ ಸಾಕ್ತಾರೆ ಗಿಡವನ್ನು ನಾವು ಹಂಗೆ ಬೆಳೆಸ್ಬೇಕು. ಹಿಯರ್ ಇಸ್ ವಾಟ್ ಹಿಸ್ ಕೋವರ್ಕರ್ಸ್ ಆ್ಯಂಡ್ ಪಾಮಿಜಿ ಹ್ಯಾಡ್ ಟು ಟೆಲ್ ಅಬೌಟ್ ನಾರಾಯಣ್ ಅಣ್ಣ. ಹಲೋ ಸ್ವಾಮೀಜಿ, ಗುಡ್ ಆಫ್ಟರ್ನೂನ್. ಹಲೋ, ಗುಡ್ ಆಫ್ಟರ್ನೂನ್ ಪುನೀತಾ. ವಾಟ್ ಕ್ಯಾನ್ ಯು ಲರ್ನ್ ಫ್ರಮ್ ನಾರಾಯಣ್ ಅಣ್ಣ ಸ್ವಾಮೀಜಿ? ಡಿವೋಷನ್, ಲೈಕ್ ದಟ್ ಮೆನಿ ಥಿಂಗ್ಸ್ ಯು ಕ್ಯಾನ್ ಲರ್ನ್ ಫ್ರಮ್ ಹಿಮ್. ಈಸ್ ಎ ವೆರಿ ಗುಡ್ ವರ್ಕರ್, ಸಿನ್ಸಿಯರ್ ವರ್ಕರ್, ಕ್ಲೀನ್ ವರ್ಕರ್. ಸೊ ಈಸ್ ಎ ಒನ್ ಅವರ್ ಆಲ್ಸೋ ಈ ಹ್ಯಾಸ್ ಗಾಟ್ ಡಿವೋಷನ್. ಸೊ ದಟ್ ಆಲ್ಸೋ ಯು ಕ್ಯಾನ್ ಲರ್ನ್ ಫ್ರಮ್ ಹಿಮ್. ಈಸ್ ಆರ್ ಆಲ್ ಗುಡ್ ಕ್ವಾಲಿಟೀಸ್ ಈ ಹ್ಯಾಸ್. ವಾಟ್ ಆರ್ ದೋಸ್ ಗುಡ್ ಕ್ವಾಲಿಟೀಸ್? Sincerity, cleanliness, devotion, dedication. These are all qualities you can learn from Narayana. Okay? How these qualities are going to help us? Wow, very nice. We have to be sincere in our studies. And cleanliness, as a student you need cleanliness of your personal things and school things and home, all everywhere cleanliness, that quality is very important. And devotion to God, this helps very much. And dedication, oneself has to dedicate to achieve anything in our life. Dedication also is very important. If you embody all these qualities, you will be successful in your life. Okay. Thank you, Swamiji. Thank you very much. Reporting for SRVK News, I am Punita, 4th grade. Hello, sir. What can we learn from Narayana Anna's birth? He is associated with Ramakrishna Mission for the past many years. He is known for his dignity of labor. No work is inferior to him, whether it is cleaning toilet or cooking in the kitchen or doing some food work or doing service or doing village work. Everything is equal to him. Everything is puja to him. That is his greatness. Thank you, sir. Thank you. Hello, Swamiji. Hello, how are you? I am fine. Swamiji, was Narayananna received any training for the work he does? Nobody can do work.
he did receive some training to begin. For example, how to roast, in the even way properly, and to what extent the roasting has to be done, and for powdering it and mixing it in the proper proportion, he did receive some training. But due to the everyday work, he perfected in his work. As students, what can we learn from Narayana's work? Lot of things you can learn. Learning happens not only in the classrooms. See, Swami Vivekananda always stressed the training of the mind, training of the intellect. That is more important. By doing the work in the proper way, you train your mind and also the hands. Concentration develops. You go and see how Narayana works. He works with great concentration, with dedication, with sincerity. All these things count. You can learn all these things from Narayana. You can do whatever you do in the proper way, with great concentration, giving attention to details of the work, so that your mind also will get training. The same mind you can apply in your studies also. That will improve your concentration and also the memory power. You can remember things clearly. How is this going to help us in our lives? Why? Studies is very important. This will help you in the concentration of your studies. By that, you can improve your knowledge. That will help you in your higher education also. It will be a great help. Thank you, Sanjay. Remember, not all role models believe in creating big splash. Narayan Anna can be a great inspiration for all of us. Hope we do not just appreciate Narayan Anna's work and character. Hope some of us shall imbibe the dignity of labor as demonstrated by Narayan Anna. Reporting for SRVK News, I am Deepika, 3rd grade. I am Nitya, 4th grade. Reporting for SRVK News, I am Sharat Kesi, 5th grade. Reporting for SRVK News, I am Rakshita, 4th grade. Reporting for SRVK News, I am Alok, 4th grade. I am Prajwal, 6th grade. This year, our annual day was celebrated on 7-1-2018. At RK Mutt, Bangalore, and at SRVK Shivanalli. Yes, it was celebrated twice to cater
to both audience locally and to the audiences in Bangalore. This is the first time we SRVK students showed our performance at RKMAT Bangalore. ಸ್ವಾಮಿ ಅರ್ಚಾನಂದಜಿ ಮಹಾರಾಜ್ ಪ್ರೆಸಿಡೆಂಟ್ ಓವರ್ ದಿ ಫಂಕ್ಷನ್. ಸಮಗ್ರ ಭಾರತ ದೇಶದಲ್ಲಿರುವ ರೂರಲ್ ವೆಲ್ಫೇರ್ ಸ್ಕೂಲ್ಸ್, ಹಳ್ಳಿಗಳಲ್ಲಿರ್ತಕ್ಕಂಥ ಶಾಲೆಗಳು, ಅವುಗಳು ಹೇಗೆ ಕೆಲಸ ಮಾಡ್ತಾ ಇವೆ ಅಂತ ನೋಡ್ತಾ ಇದೆ ಆ ಕಮಿಟಿಯವರು. ಸಮಗ್ರ ಭಾರತ ದೇಶವನ್ನು ನೋಡಿ ಆದಮೇಲೆ ನಮ್ಮ ಶಿವನಹಳ್ಳಿ ಶಾಲೆಯನ್ನು ಕೂಡ ನೋಡಿ ಅನಂತರ ನಮಗೊಂದು ಕಾಗದ ಬರೀತಾರೆ. ನಮ್ಮ ಶಿವನಹಳ್ಳಿ ಶಾಲೆ ಸಮಗ್ರ ಭಾರತ ದೇಶದಲ್ಲಿ ಫಸ್ಟ್ ರ್ಯಾಂಕ್. ಡಾಕ್ಟರ್ ಪ್ರಕಾಶ್ ವಾಸ್ ದ ಚೀಫ್ ಗೆಸ್ಟ್ ಆನ್ ದ ಅಕೇಶನ್. ದೀರ್ಘಕಾಲಿಕ ವಿಚಾರಗಳಲ್ಲಿ ಶಿಕ್ಷಣ ಶೈಕ್ಷಣಿಕ ಸಂಸ್ಥೆಗಳನ್ನು ತೆರೆಯುವುದು, ಆರೋಗ್ಯ ಸಂಸ್ಥೆಗಳನ್ನು ತೆರೆಯುವುದು, ಗ್ರಾಮೀಣಾಭಿವೃದ್ಧಿ ಕೇಂದ್ರಗಳನ್ನು ಸ್ಥಾಪಿಸುವುದು, ಮಕ್ಕಳ ಮತ್ತು ಯುವಜನತೆಯ ಉದ್ಧಾರಕ್ಕಾಗಿ ಕೇಂದ್ರಗಳನ್ನು ಸ್ಥಾಪಿಸೋದು, ಇವುಗಳು ದೀರ್ಘಕಾಲಿಕ ಒಂದು ವಿಚಾರದಲ್ಲಿ ಅದು ಸ್ವಾಮೀಜಿಯವರವರ ವಿಚಾರ ಆಗಿತ್ತು. ವೇರಿಯಸ್ ಐಟಮ್ಸ್ ವೇರ್ ಪ್ರೆಸೆಂಟೆಡ್ ಡ್ಯಾನ್ಸ್ ಬೈ ನರ್ಸರಿ ಸ್ಟೂಡೆಂಟ್ಸ್. ಪಿರಮಿಡ್ ಕೋಲಾಟ. ಎ ಫೋಕ್ ಡ್ಯಾನ್ಸ್. ತಾವು ತಾಯಿಗೆ ಬಿರುದು ಸಲುವಾನೆ ಮಾತಾಡುತ್ತಾವು ಮಾತಾಡುತ್ತಾವು. ಕನ್ನಡ ಡ್ರಾಮಾ ಒನಕೆ ಒಬವ್ವ ವಾಸ್ ಒನ್ ಆಫ್ ದ ಮೇನ್ ಐಟಮ್ಸ್ ಪ್ರೆಸೆಂಟೆಡ್. ವೀರ ಮನಿತೆ ಆವೋಬವ್ವ ದುರ್ಗವು ಮರೆಯದ ಓಬವ್ವ ಕನ್ನಡ ನಾಡಿನ ವೀರರ ಮಣಿಯ ಕಂಡು ಭೂಮಿಯ ವೀರ ನಾರಿಯ ಚರಿತೆಯ ನಾನು ಹಾಡುವೆ. ರಿಪೋರ್ಟಿಂಗ್ ಫಾರ್ SRVK ನ್ಯೂಸ್ ಐ ಆಮ್ ಸೋನಶ್ರೀ ಫಿಫ್ತ್ ಗ್ರೇಡ್. I am Shukumar, 4th grade. You have to pay for the LEDs you burnt. Why should I? You burnt 4 of my LEDs. So, pay for them. You asked me to connect the batteries and I did.
Why are you two fighting? He burned 4 LEDs and he is not paying for them. Show me the circuit. What is wrong? We have not connected a resistor in the circuit. What is a resistor? This is a ceramic resistor. Tell us about resistors. Resistance can be experienced in daily life. Water tap also works like resistor. If you turn on full tap, the flow of water will be more. If you turn on slide, the flow of water will be less. In this flow, tap will resist the flow of water. Resistors are used in electric circuit to oppose the flow of current. It is represented by the unit ohms. To identify the resistor values, see the first and second color. Write its corresponding values side by side. Next, put multiplier symbol. Then write the third color multiplier value. Next, write the fourth color tolerance values. Let us identify this resistor. First color is brown. Its value is 1. Second color is black. Its value is 0. Put multiplier. And third color is red. Its value is 100 ohms. And last color is gold. Its tolerance is plus and minus 5%. Total 1000 ohms plus and minus 5% tolerance. ಎಲೆಕ್ಟ್ರಿಕಲ್ ರೆಸಿಸ್ಟೆನ್ಸ್ ಅನ್ನು ಕನ್ನಡದಲ್ಲಿ ವಿದ್ಯುತ್ ಪ್ರತಿರೋಧಕ ಎನ್ನುತ್ತಾರೆ. ಹೆಸರಿನಂತೆ ಇದು ವಿದ್ಯುತ್ ಪ್ರವಾಹ, ಅಂದರೆ ಕರೆಂಟ್ ಅನ್ನು ಅಡ್ಡ ಹಾಕುವ ವಿರೋಧಿಸುವ ಕ್ರಿಯಾಸಾಧಕ. ಹೇಗೆ ನಲ್ಲಿ ನೀರಿನ ಹರಿಯುವ ಕಾಯವನ್ನು ನಿಯಂತ್ರಿಸಬಲ್ಲದು, ಅಂತೆಯೇ ವಿದ್ಯುತ್ ಚಲನೆಯನ್ನು ರೆಸಿಸ್ಟರ್ ಸೂಕ್ತ ಪ್ರಮಾಣದಲ್ಲಿ ನಿಯಂತ್ರಿಸುತ್ತದೆ. ರೆಸಿಸ್ಟೆನ್ಸ್ನ ಮೂಲಮನ ಓಮ್ಸ್. ರೆಸಿಸ್ಟರ್ನ ದರವನ್ನು ಅದರ ಮೇಲಿನ ಉಂಗುರಗಳ ಬಣ್ಣದಿಂದ ಹೀಗೆ ಗುರುತಿಸಬಹುದು. ಕಮ್ ವಿತ್ ಮೀ. ಟೇಕ್ ಔಟ್ ದಿಸ್ ಫ್ರೈಡ್ ಬಲ್ಬ್ ಅಂಡ್ ಪುಟ್ ದಿಸ್. Don't forget to put this resistor. Reporting for SRVK News, I am Sharat, 6th grade. Reporting for SRVK News, I am Sanjay, 7th grade. Reporting for SRVK News, I am Darshan, 7th grade. Our
teacher took us an educational trip on 2nd February 2018. Started at 5:30 a.m. Our stop was Chitradurga Fort. Then we saw Obawa Kindi. ಎರಡನೇ ಸುತ್ತಿನ ಕೋಟೆ ಇಲ್ಲೇ ಬರುತ್ತೆ ಪಕ್ಕದಲ್ಲಿ ಉಚ್ಚಂಗಿ ಎಲ್ಲ ಮಟ್ಟೆ ಕೊಡ್ಡ ಎರಡನೇ ಕೋಟೆ ಗೌರಿ ಬಾಗಿಲು ಇದು ಟಿಕೆಟ್ ಕೌಂಟರ್ ಇದು ಮೂರನೇದು ಕಾಮನ ಬಾಗಿಲು ಈ ಕೋಟೆ ಕಡೆ ರಾಜೇಶ್ವರ ಮತ್ತಿ ತಿಮ್ಮಣ್ಣ ನಾಯಕ 1568ರಲ್ಲಿ ಈ ಕೋಟೆ ಸ್ಥಾಪನೆ ಆಗಿದೆ ಅವ್ರ ವಂಶದೇಶ್ವರು ಕಾಮಗೇತಿ ಅಂಶ ಕಾಮ PM. It was really an interesting and enjoyable trip. Reporting for SRVK News, I am Sanjay, 7th grade. Some of our friends at SRVK will be entering into their high school education. Should we share our experience to help them choose the right school? Will they listen to us? Also, some of them have already made up their mind. We should share our experience. It is up to them to take or leave it. Most high schools are like jails. Students are locked up in their classrooms for entire day. Enroll where you have some time for play and to pursue your other interests. Continuing in Kannada medium is a good idea. But make sure you have some mentors to help you keep you sharp. I can watch this much. I am student in Kannada medium. My spoken English and comprehension is better than many students in English medium. In good company, one can develop good taste. We herd animals. We work in fields. We play games. We study. We watch movies. We take part in debates. Learning is happening in all this, and we are enjoying every bit of it.
ಬಹಳಷ್ಟು ಶಾಲೆಗಳು ಜೈಲಿನಂತಿರುತ್ತವೆ. ವಿದ್ಯಾರ್ಥಿಗಳನ್ನು ಕ್ಲಾಸ್ ರೂಮ್ನಲ್ಲಿ ದಿನವಿಡೀ ಬಂಧಿಸಿರುತ್ತಾರೆ. ಎಲ್ಲಿ ಪಾಠದ ಜೊತೆಗೆ ಆಟ ಹಾಗೂ ನಿನ್ನ ಸಾಮರ್ಥ್ಯದ ವಿಕಾಸಕ್ಕೆ ಅವಕಾಶವಿದೆಯೋ ಅಲ್ಲಿ ಸೇರಿ ಕನ್ನಡ ಮಾಧ್ಯಮದಲ್ಲೇ ಮುಂದುವರಿಯುವುದು ಉತ್ತಮ. ಏಕೆಂದರೆ ಇಂಗ್ಲೀಷ್ ಮೀಡಿಯಂನಲ್ಲಿ ಇಂಗ್ಲೀಷ್ ಕಲಿಕೆ ಏನೂ ಆಗುತ್ತಿಲ್ಲ. ನಿಮ್ಮ ಹಿತೇಶಿಗಳಿಂದ ಇಂಗ್ಲೀಷ್ ಕಲಿಕೆ ಬಿಡದೆ ಜಾರಿಯಲ್ಲಿರಿಸಿ. ಇಷ್ಟನ್ನತ್ತೂ ನಿಸ್ಸಂಕೋಚವಾಗಿ ಹೇಳಬಲ್ಲೆ. ನನ್ನಷ್ಟೇ ಸಾಮರ್ಥ್ಯವಿದ್ದು ಇಂಗ್ಲೀಷ್ ಮೀಡಿಯಂನಲ್ಲಿ ಓದುತ್ತಿರುವ ಅನೇಕ ವಿದ್ಯಾರ್ಥಿಗಳಿಗಿಂತಲೂ ನನ್ನ ಇಂಗ್ಲೀಷ್ ಕಲಿಕೆ ಮತ್ತು ಗ್ರಹಿಕೆ ಉತ್ತಮವಾಗಿದೆ ಎಂಬುದರಲ್ಲಿ ಸಂದೇಹವಿಲ್ಲ. Education that is the emphasis to learning in the pretty much same in all schools, so do not spend too much money on high school education. Instead, set money aside for education beyond high schools. Mentors can help us study focused. If you are focused and a team player, you should be able to find mentors. Some schools are rip off. They collected funds through excessive fines. Do not join schools where you are suffocated and smothered with mindless and meaningless homeworks and impositions. ವಿದ್ಯಾಭ್ಯಾಸ ಎಂದರೆ ಕಲಿಕೆಗೆ ಅವಕಾಶ. ನಮ್ಮ ಸುತ್ತಮುತ್ತಲಿನ ಎಲ್ಲ ಶಾಲೆಗಳಲ್ಲೂ ಒಂದೇ ಮಟ್ಟವಿದೆ, ಹೆಚ್ಚೇನೂ ವ್ಯತ್ಯಾಸವಿಲ್ಲ. ಹಾಗಾಗಿ ಹೈಸ್ಕೂಲಲ್ಲೇ ಹೆಚ್ಚು ಕಾಸಿನ ಬಂಡವಾಳ ಹಾಕುವುದು ಅವಿವೇಕ. ಅದೇ ಹಣವನ್ನು ಕಾಲೇಜಿನ ವಿದ್ಯಾಭ್ಯಾಸಕ್ಕೆ ಮೀಸಲಿಡಿ. ಹಿತೇಶಿ ವಿದ್ಯಾವಂತರ ಸಂಪರ್ಕ ಅತ್ಯಗತ್ಯ. ನೀವು ಒಕ್ಕೂಟದಲ್ಲಿ ಕಲಿಯಬಲ್ಲರಾದರೆ ಹಿತೇಶಿ ವಿದ್ಯಾವಂತರನ್ನು ಗಳಿಸಿಕೊಳ್ಳುವುದು ಕಷ್ಟವೇನಲ್ಲ. ಕೆಲ ಶಾಲೆಗಳು ವಿಪರೀತ ದಂಡ ಶುಲ್ಕಗಳ ವಸೂಲಿಗೆ ಗಮನ ಕೊಡುತ್ತವೆ. ಅಂತಹ ಶಾಲೆಗಳ ಬಗ್ಗೆ ಎಚ್ಚರವಿರಲಿ. ಅವಿವೇಕ ಹಾಗೂ ಅರ್ಥಹೀನ ಮನೆಗೆಲಸಗಳಲ್ಲೇ ಮುಳುಗಿಸುವ ಶಾಲೆಗಳು ಕಲಿಕೆಗೆ ಅವಕಾಶ ಕೊಡಲಾರವು. ಸ್ಟೂಡೆಂಟ್ಸ್ ಆರ್ ಹಾಲ್ಡ್ ಟು ಸ್ಕೂಲ್ ಇನ್ ಬಸಸ್ ಅಟ್ ಡೌನ್ ಆ್ಯಂಡ್ ಹರ್ಡ್ ಬ್ಯಾಕ್ ಅಟ್ ಡಸ್ಕ್ ಲೈಕ್ ಶೀಪ್ ಆ್ಯಂಡ್ ಲಾಕ್ಡ್ ಅಪ್ ಇನ್ ಕ್ಲಾಸ್ ರೂಮ್ಸ್ ಆಲ್ ಡೇ. ದಿಸ್ ಹ್ಯಾಪನ್ಸ್ ಎವ್ರಿ ಡೇ. ಡಸ್ ದಿಸ್ ಬ್ರಿಂಗ್ ಔಟ್ ದ ಬೆಸ್ಟ್ ಇನ್ ಅಸ್ ಸ್ಟೂಡೆಂಟ್ಸ್? ಎನ್ರೋಲ್ ಇನ್ ಎ nearby school. If you spend all your time in waiting for buses and traveling, you will not be fresh enough to focus on your studies. More learning happens in peer groups, so keep good company. It is important to be familiar with technology. It is even more important and essential to be involved in nature, ಅಗ್ರಿಕಲ್ಚರ್ ಆ್ಯಂಡ್ ಗಾರ್ಡನಿಂಗ್. ಬೆಳಿಗ್ಗೆ ಕುರಿಗಳನ್ನು ತುಂಬಿಕೊಂಡು ಹೋಗುವಂತೆ ಮಕ್ಕಳನ್ನು ತುಂಬಿಕೊಂಡು ಜೈಲಿನಂತಹ ಶಾಲೆಗಳಲ್ಲಿ ನಮ್ಮನ್ನು ಬಂಧಿಸಿ ಮತ್ತೆ ಕುರಿಗಳನ್ನು ಸಂಜೆ ಮನೆಗೆ ಕರೆದೊಯ್ಯುವಂತೆ ನಮ್ಮ ಅನುಭವ ಆಗಬಹುದು. ಇದು ವಿದ್ಯಾರ್ಥಿಗಳಾದ ನಮ್ಮಲ್ಲಿರುವ ಉನ್ನತ ಸಾಮರ್ಥ್ಯವನ್ನು ಒಸೆದು ಹಾಕಿ ನಮ್ಮನ್ನು ಕೆಲಸಕ್ಕೆ ಬಾರದವರನ್ನಾಗಿ ಮಾಡುತ್ತದೆ. ಶಾಲೆಯ ಪ್ರಯಾಣ ಹಾಗೂ ಬಸ್ಸಿಗೆ ಕಾಯುವುದರಲ್ಲೇ ಸಮಯ ಕಳೆದು ಹೋಗಿ ಸೋತು ಸೋರೆಕಾಯಿಯಾಗಿ ಮನೆಗೆ ತಲುಪಿದರೆ ಓದಿಗೆ ಗಮನ ಕೊಡಲಾದೀತೆ? ನೀವೇ ಹೇಳಿ, ಮನಸ್ಸು ಫ್ರೆಶ್ ಆಗಿದ್ರಲ್ಲವೇ ಓದು ಸಾಧ್ಯ. ಉತ್ತಮ ಕಲಿಕೆ ಸಹಪಾಠಿಗಳ ಒಡನಾಟದಿಂದ ಸಾಧ್ಯ. ಆದ್ದರಿಂದ ಉತ್ತಮರ ಸಹವಾಸದಲ್ಲಿರಿ. ತಂತ್ರಜ್ಞಾನ ಕಲಿಯುವುದು ಮುಖ್ಯ, ಆದರೆ ಅದಕ್ಕಿಂತಲೂ ಅತಿ ಮುಖ್ಯ ಎಂದರೆ ಪ್ರಕೃತಿ ಮತ್ತು ತೋಟಗಾರಿಕೆಗಳಲ್ಲಿ ತೊಡಗಿಸಿಕೊಳ್ಳುವುದು. ನನ್ನ ಗೆಳೆಯರು ಹೇಳಿದಂತೆ ಕಲಿಕೆಯನ್ನು ಕ್ಲಾಸ್ ರೂಮ್ನಲ್ಲಿ ಮಾತ್ರ ಅಳೆಯುವ ಶಾಲೆಗಳು ಅಪ್ರಯೋಜಕ. ಪಾಠದ ಜೊತೆಗೆ ಆಟವೂ ಮುಖ್ಯ. ಹಿತೇಶಿ ವಿದ್ಯಾವಂತರ ಸಂಘ ಬಲು ಮುಖ್ಯ. ವಿದ್ಯಾರ್ಥಿಗಳಾದ ನಮ್ಮನ್ನು ಅವಿವೇಕ ಅರ್ಥಹೀನ ಕೆಲಸದಲ್ಲಿ ತೊಡಗಿಸಿ ನಮ್ಮನ್ನು ಕುರಿಗಳಂತೆ ಕಾಣಲು ಅವಕಾಶ ಮಾಡಿಕೊಡುವುದು ಬೇಡ. ನೋ ದಟ್ ಸ್ಕೂಲಿಂಗ್ ಕ್ಯಾನ್ ಬಿ ವೆರಿ ಬೋರಿಂಗ್, ಬಟ್ ಲರ್ನಿಂಗ್ ಆ್ಯಂಡ್ ಎಜುಕೇಷನ್ ನೀಡ್ ನಾಟ್ ಬಿ. We can be your mentors and help you contacts with other mentors like Swamiji's contacts, Manohar, Anand, Girish and others. But you have to be committed for a wholesome learning. Like Martwin said, I have never let my schooling interfere with my education. Shale anubhava kahiyagirabahudu, aadare kalike hagu vidyabhyasa kahiyagalu avakasha kodabedi. ನಾವೇ ನಿಮ್ಮ ಹಿತೇಶಿಗಳಾಗಲು ಸಿದ್ಧ. ಅಲ್ಲದೆ ವಿದ್ಯಾವಂತ ಹಿತೇಶಿಗಳಾದ ಸ್ವಾಮೀಜಿಯವರ ಸಂಪರ್ಕದವರು ಮನೋಹರ್, ಆನಂದ್, ಗಿರೀಶ್ ಮುಂತಾದವರು ಸಂಪರ್ಕವನ್ನು ಸಂಪಾದಿಸಿಕೊಳ್ಳಿ. ನೀವು ಎಲ್ಲ ರೀತಿಯ ಕಲಿಕೆಯಲ್ಲಿ ಸಿದ್ಧರಿದ್ದರೆ ಹಿತೇಶಿಗಳನ್ನು ಸಂಪಾದಿಸುವುದು ಕಷ್ಟವೇನಲ್ಲ. ಮಾರ್ಕ್ ಟ್ವಿನ್ ಅವರು ಹೇಳಿದಂತೆ ನಿಮ್ಮ ಶಾಲಾ ಸಂಪರ್ಕ ನಿಮ್ಮ ಕಲಿಕೆಗೆ ಅಡ್ಡ ಬರಲು ಬಿಡಬೇಡಿ. ಆಫ್ ಆಲ್ ದ ಸ್ಕೂಲ್ಸ್ ಅರೌಂಡ್ SRVK ಹೈಸ್ಕೂಲ್ ಮೇ ಬಿ ದ ಬೆಸ್ಟ್. ಅದರ್ ದ್ಯಾನ್ ದಟ್ ಬನವಾಸಿ ಗೌರ್ಮೆಂಟ್ ಹೈಸ್ಕೂಲ್ಸ್ can be considered.